ಅದು ನಮ್ಮ ಪ್ರೆಸೆಂಟ್ ಇವಾಗಿರೋ ಮನೆ. ಸೊ ಹಸ್ಗಳಿಗೆ ಅಂತ ಮೇನ್ ಮಾಡ್ಕೊಂಡಿದ್ದು. ಇವಾಗ ಹೊಸ ಮನೆ ರೆಡಿ ಆಗ್ತಿರೋದಕ್ಕೆ ಇಲ್ಲೇ ಇದ್ವಿ. ಇವಾಗ ನಮ್ಮ ಹೊಸ ಮನೆ ಟೂರ್. ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೂ ಒಂದೊಂದು ಆಸೆ ಇರುತ್ತೆ, ಒಂದು ಪುಟ್ ಮನೆ ಕಟ್ಟಬೇಕು, ಒಂದು ಕಾರ್ ತಗೋಬೇಕು, ಇನ್ನೊಂದು ಮದುವೆ ಆಗಿ ಹಾಯಾಗಿರ್ಬೇಕು ಅಪ್ಪ ಅಮ್ಮ ನೋಡ್ಕೊಂಡು ಅಂತ. ಹಂಗೆ ನಮ್ಮದು ಒಂದು ಆಸೆ. ಅದು ನಮ್ಮ ಪ್ರೆಸೆಂಟ್ ಇವಾಗಿರೋ ಮನೆ, ಅಂದರೆ ಇವಾಗ ಅದೇ ಹೊಸ ಮನೆ ಇನ್ನೂ ರೆಡಿ ಆಗ್ತಿದೆಯಲ್ಲ, ಹಾಗಾಗಿ ಇವಾಗ ಸದ್ಯಕ್ಕೆ ಇಲ್ಲೇ ಇರೋದು. ಇದು ಜಸ್ಟ್ ಹಸುಗಳಿಗೆ, ಮೇಕೆ ಕುರಿ ಕೋಳಿ ಸುಮ್ಮನೆ ಅದಕ್ಕೆ ಅಂತ ಮಾಡ್ಕೊಂಡು. ಹೆಂಗಿರೋ ಜಮೀನು ಇಲ್ಲೇ ಅಲ್ವಾ ಇರೋದು. ಸೊ ಇಲ್ಲೇ ಹಸ್ಗಳಿದೆ. ಸೊ ಹಸ್ಗಳಿಗೆ ಅಂತ ಮೇನ್ ಮಾಡ್ಕೊಂಡಿದ್ದು. ಇವಾಗ ಹೊಸ ಮನೆ ರೆಡಿ ಆಗ್ತಿರೋದಕ್ಕೆ ಇಲ್ಲೇ ಇದ್ವಿ. ಇವಾಗ ನಮ್ಮ ಹೊಸ ಮನೆ ಟೂರು, ಬಟ್ ಇನ್ನೂ ಕಂಪ್ಲೀಟ್ ರೆಡಿ ಆಗಿಲ್ಲ. ಆಲ್ಮೋಸ್ಟ್ ಇವಾಗೆಲ್ಲ ಅವ್ರವ್ರ ಹೋಮ್ ಟೂರ್ ಮಾಡ್ತಾರೆ. ಸೊ ನನಗೂ ಮಾಡಬೇಕನ್ನೋ ಆಸೆ ಇದೆ, ಕಂಪ್ಲೀಟ್ ಆದಮೇಲೆ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಕಂಪ್ಲೀಟ್ ಮಾಡೋಕ್ಕೆ ಇನ್ನೂ ಒಂದು ಸ್ವಲ್ಪ ಟೈಮ್ ಆಗ್ಬೋದು, ಇನ್ನೊಂದು ಸ್ವಲ್ಪ ಮತ್ತೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಇವಾಗ ಆಲ್ಮೋಸ್ಟ್ ಒಂದು 70% ರೆಡಿ ಆಗಿದೆ. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ ತೋರಿಸ್ತೀವಿ. ಇವನು ರಾಜು ಗೊತ್ತಲ್ಲ, ನಿನ್ನಲ್ಲ ವೀಡಿಯೋ ಕೇಳ್ತಿರೋದು ಅವನು ಅಂತ. ಅವನೇ ಇಲ್ಲಿ ವೀಡಿಯೋ ಮಾಡ್ತಾರಂತ ತೋರಿಸ್ತೀನಿ ನೋಡಿ. ನಮ್ಮ ಅಣ್ಣನ ಮಗ, ನನಗೆ ತುಂಬ ಪ್ರೀತಿಯ ಮಗ ಇವನು, ನಮ್ಮ ಅಣ್ಣನ ಮಗ ನಿಖಿತ್. ಲಿಖಿತ್ ಹಾಯ್ ಮಾಡೋ. ಈಗ ನಮ್ಮ ಮನೆ ಇಲ್ಲಿಂದ, ನಮ್ಮ ಜಮೀನಿಂದ ನಮ್ಮ ಮನೆಗೆ ಎಷ್ಟು, ಒಂದು 400 meters ನಡ್ಕೊಂಡು ಹೋಗ್ಬೇಕಷ್ಟೇ. ಬಟ್ ಅದೇ ಅಲ್ಲಿ ಊರೊಳಗಡೆ ಅಂತಂದರೆ ಅಲ್ಲಿ ತುಂಬ ಮನೆಗಳಿದೆ, ಬಟ್ ಇಲ್ಲಿ ಮನೆಗಳಿಲ್ಲ, ಬರೀ ನಮ್ಮ ಮನೆ ಮಾತ್ರ. ಇನ್ನೂ ಮನೆಗಳದೇ ಅಕ್ಕಪಕ್ಕ ಇದೆ ಎಲ್ಲ, 100 meters ಇಲ್ಲಿದೆ. ಅಂದರೆ ಇದು ಜಮೀನಿರೋ ಸ್ಪಾಟ್ ಅಲ್ವಾ, ಹಾಗಾಗಿ. ಸೊ ನಮ್ಮ ಮನೆ ಪ್ರೆಸೆಂಟ್ ನಾವು ಮೊದಲಿಂದೂ ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ. ಅದೇ ಹಳೆ ಮನೆ ಇತ್ತು, ಹಳೆ ಮನೇನ ಬೀಳಿಸಿ ಇವಾಗ ಹೊಸ ಮನೆ ಕಟ್ತಿರೋದು. ಸೊ ಮನೆ ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ನಮ್ಮ ಊರು. ತೋರಿಸ್ತೀನಿ ಬನ್ನಿ. ಈ ಕಡೆಯಿಂದ ಬಂದರೆ, ಮೈಸೂರಿಂದ ಬಂದರೆ ಈ ಕಡೆ ಎಂಟ್ರೆನ್ಸು. ಇದು ನಮ್ಮ ಇವಾಗ ರೆಡಿ ಆಗ್ತಿರೋ ಮನೆ. ಮೇನ್ ಬಾಗ್ಲು ಅಂದರೆ ಇವಾಗ ಇನ್ನ ಆಲ್ಮೋಸ್ಟ್ ಇಷ್ಟಕ್ಕೆ ಕೆಲಸ ನಿಂತಿದೆ. ಇದು ರೂಮ್ಗೆ, ಇದು ದೇವ್ರ ಮನೆಗೆ, ಇದು ಬಂದು ಅಲ್ಲೇರು. ಇದು ಹಾಲು, ಕಂಪ್ಲೀಟ್ ಹಾಲ್ ಇದು. ಇಲ್ಲಿಗೆ ಆ್ಯಕ್ಚುಲಿ ಇದು ಓಪನ್ ಕಿಚನ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ನಮ್ಮಮ್ಮ ಏನೋ ಬೇಡ ನನಗೆ ಕಂಫರ್ಟ್ ಇರಲ್ಲ ಅಂತೇಳಿ ಅದನ್ನು ಮತ್ತೆ ಇದು ಮಾಡ್ಬಿಟ್ರು. ಇಲ್ಲಿವರೆಗೂ ಸ್ಟಾಪ್ ಆಗಿತ್ತು ಮತ್ತು ಅದನ್ನು ನೆಕ್ಸ್ಟ್ ಬಂದು ನೋಡಿಸ್ತಾ ಎಲ್ಲ ಕಂಪ್ಲೀಟ್ ಮಾಡಿಸ್ಕೊಬಿಟ್ಟವ್ರೆ. ಮತ್ತು ಇದು ಕಿಚನ್, ಇದು ಕಿಚನ್ನು ತೋರಿಸೋ ಮೇಲೆ ಕಿಚನ್ನು ಇಲ್ಲ ನೀನು ಇಟ್ಕೊಳ್ಳೋ ಅಜ್ಜ ಸ್ವಲ್ಪ. ಅದು ಇದು ಕಂಪ್ಲೀಟ್ ಕಿಚನ್ನು ಆಯಿತಾ. ಇದು ಬಂದು ವಾಶ್ರೂಮ್, ಇದು ಟಾಯ್ಲೆಟ್ ರೂಮ್. ಇಲ್ಲಿಗೆ ಫುಲ್ ಒಂದು ಕಾಂಪೌಂಡ್ ಇಟ್ಕೊಳ್ತೀನಿ ಏನಾದರೂ ಫುಲ್ಲು. ಇಲ್ಲಿ ಕಾಂಪೌಂಡ್ ಹಾಕೊಂಡ್ರೆ ಫುಲ್ ಇಲ್ಲಿವರೆಗೂ ಬರುತ್ತೆ ಇಷ್ಟು. ಇದು ಕವರ್ ಆದರೆ ಇದು ಫುಲ್ ನಮಗೆ ಸ್ಪೇಸಸ್ ಸಿಗುತ್ತೆ. ಬಟ್ ಇವಾಗ ಕವರ್ ಆಗಿಲ್ಲ, ಓಪನ್ ಇದೆ ಮೇಲೆ ನೋಡಿ. ಇವರು ತೋರಿಸು, ನಮ್ಮ ಚಿಕ್ಕಮ್ಮವರು ಮಾತಾಡಿ ಏನಾದರೂ. ಮೇಡಮ್ ಏನಕ್ಕೆ ಇಷ್ಟಪಡ್ತೀರಾ? ಚೆನ್ನಾಗಿದ್ದೀನಿ ಮಗನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪಾಪ ನಿಖಿತ್ ಇವನ್ ಕಾಣಿಸ್ಕೊಂಬಂತ ಓಡಿ ಓಡ್ತಾನ. ನಿಖಿತ್ ಇವನ್ ಕಾಣಿಸ್ಕೊಳ್ಳ ಓಡ್ ಬರ್ತಾನೆ. ಎಲ್ಲೇ ಹೋದ್ರು ನಾನು ನಮ್ಮ ಊರಿಗೆ ಇಲ್ಲಿಗೆ ಬರೋದು ಯಾರಿಗೂ ಹೇಳಲ್ಲ. ಆ್ಯಕ್ಚುಲಿ ಇವನ್ಗೆ ಅದು ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ. ನಮ್ಮ ಊರಿಗೆ ಬಂದ ತಕ್ಷಣ ನಮ್ಮ ಮನೆ ಫಿಕ್ಸು, ಎಲ್ಲಿ ಹೋಗಲ್ಲ. ಮೇಲ್ಗಡೆ ಇನ್ನೂ ಪ್ಲ್ಯಾನ್ ಆಗಿಲ್ಲ, ಗೊತ್ತಿಲ್ಲ ಹೆಂಗೆ ಅಂತೇಳಿ. ಫಸ್ಟ್ ಕೆಳಗಡೆ ಕಂಪ್ಲೀಟ್ ಆದಮೇಲೆ ಮೇಲ್ಗಡೆಗೆ ಆಮೇಲೆ ಪ್ಲ್ಯಾನ್ ಮಾಡ್ಕೊಳ್ಳೋದು. ನನ್ನ ಪ್ರಕಾರ ಮೇಲ್ಗಡೆ ಒಂದು ರೂಮ್ ಥರ ಬರ್ಬೋದು, ಇಲ್ಲ ಮನೆ ಥರನೂ ಆಗ್ಬೋದು, ಹೇಳಕ್ಕೆ ಗೊತ್ತಿಲ್ಲ. ನೋಡೋಣ. ಖರ್ಚು ತುಂಬ ಜಾಸ್ತಿ ಆಯಿತು ಅಂತಂದರೆ ಒಂದು ರೂಮ್ ಅಷ್ಟೇ, ಇಲ್ಲ ಖರ್ಚು ಕಮ್ಮಿ ಆಯಿತು ಅಂತಂದರೆ ಇನ್ನೊಂದು ಮನೆ ಬರುತ್ತೆ. ಮೇಲ್ಗಡೆ ಹಿಂಗಿದೆ ಅಷ್ಟೇ.
ಇದಿಷ್ಟು ನಮ್ಮ ಹೊಸ ಮನೆ ತಯಾರಿ. ಅಂದರೆ ಇನ್ನೇನು ಮತ್ತೆ ಇನ್ನೊಂದು, ಇವಾಗ ಯುಗಾದಿ ಹಬ್ಬ ಕಳೆದ ತಕ್ಷಣ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೂ ಒಂದು ಆಸೆ ಇರುತ್ತೆ, ಒಂದು ಪುಟ್ ಮನೆ ಕಟ್ಟಬೇಕು, ಒಂದು ಕಾರ್ ತಗೋಬೇಕು, ಇನ್ನೊಂದು ಮದುವೆ ಆಗಿ ಹಾಯಾಗಿರಬೇಕು ಅಪ್ಪ ಅಮ್ಮ ನೋಡ್ಕೊಂಡು ಅಂತ. ಹಾಗೆ ನಂದು ಒಂದು ಆಸೆ. ಸೊ ನೋಡೋಣ ಯಾವಾಗ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಗುರುಪ್ರವೇಶಕ್ಕೆ ನಿಮ್ಗೆ ಹೇಳ್ತೀನಿ, ಬನ್ನಿ ನೀವೂ ನೋಡೋಣ. ಇನ್ನು ಆಲ್ಮೋಸ್ಟ್ ಒಂದು 70% ರೆಡಿ ಆಗಿದೆ, ಇನ್ನು 30% ಯಾವಾಗ ರೆಡಿ ಆಗುತ್ತೋ ಗೊತ್ತಿಲ್ಲ. ಬಟ್ ಮನೆ ಕಟ್ಟೋದು ಅಷ್ಟು ತುಂಬ ಈಸಿ ಅನ್ಕೊಬಿಟ್ಟಿದೆ. ಈ ಅವಾಗೆಲ್ಲ ಡೈಲಾಗೆಲ್ಲ ಕೇಳ್ತಿದ್ವಲ್ಲ, ಒಂದು ಮನೆ ಕಟ್ಟಿ ನೋಡು, ಒಂದು ಮದುವೆ ಮಾಡಿ ನೋಡು ಅಂತ. ಸುಮ್ಮನೆ ಅಂತೂ ಹೇಳಿರಲ್ಲ ದೊಡ್ಡವರು, ಮದುವೆ ಮಾಡಿ ಅಂತೂ ನೋಡಿಲ್ಲ, ಬಟ್ ಒಂದು ಮನೆ ಕಟ್ಟಂತೂ ನೋಡ್ತಿದ್ದೀನಿ. ತುಂಬಾ ಇದೆ ಸಿಕ್ಕಾಬಿಟ್ಟೆ. ನಾವೇನು ಅಂದ್ಕೊಂಡು ಸ್ಟಾರ್ಟ್ ಮಾಡ್ತೀವಿ ಅದೇನೋ ಆಗುತ್ತೆ, ಬಟ್ ಆಗುತ್ತೆ, ಏನಾಗಲ್ಲ. ಇವಾಗಿನ ಕಾಲದಲ್ಲಿ ಏನು ರಿಸ್ಕ್ ಇಲ್ಲ, ಏನು ಮಾಡೋಕ್ಕಾಗುತ್ತೆ, ಲೈಫಲ್ಲಿ ರಿಸ್ಕ್ ಇರಬೇಕು. ಹೋಗ್ತಾ ಹೋಗ್ತಾ ರಿಸ್ಕ್ ಆಗುತ್ತೆ, ಏನಿಲ್ಲ. ನಾವು ತುಂಬ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ವಿ, ಹೋಗ್ತಾ ಹೋಗ್ತಾ ದೊಡ್ಡದಾಗಿ ಕನ್ವರ್ಟ್ ಆಯಿತು ಮನೆ. ನಮ್ಮ ಹಳೆ ಮನೆ ಇದ್ದಿದ್ದು ಇದೇ ಪ್ಲೇಸಲ್ಲೇ, ಇದೇ ಸೈಜಲ್ಲೇ ಇದ್ದಿದ್ದು. ಅದನ್ನು ಬೀಳಿಸಿ ನಾವಿಲ್ಲಿ ಕಟ್ತಿರೋದಲ್ವಾ, ಇಲ್ಲಿಗೆ ನಮ್ಮ ಅಪ್ಪ ಅಮ್ಮನ ಶಿಫ್ಟ್ ಮಾಡಿಸಿದ್ರೆ ಒಂಥರ ಮನ್ಸಿಗೆ ಸಮಾಧಾನ, ಹೆಂಗೋ ಇಲ್ಲಿ ಆರಾಮ್ಸಾಗಿ ಇದ್ದಾರೆ ಅಂತ. ಅಲ್ಲಿ ಆರಾಮ್ಸಾಗಿ ಇರ್ಬೋದು, ಅಲ್ಲೂ ಹಸುಗಳು ಮೇಕೆಗಳೆಲ್ಲ ನೋಡಿದ್ರಲ್ಲ, ಅಲ್ಲಿ ಆರಾಮಾಗಿ ಇರ್ಬೋದು. ಬಟ್ ಇದೊಂದು ಅವ್ರಿಗೊಂದು ಕನ್ಸಿರುತ್ತಲ್ವಾ. ಸೊ ಅದಾದ ತಕ್ಷಣ ಇಲ್ಲಿಗೆ ಶಿಫ್ಟ್ ಮಾಡಿಸಿ ನೆಕ್ಸ್ಟು ನೋಡುವ ಏನಾಗುತ್ತೆ ಗೊತ್ತಿಲ್ಲ. ನೆಕ್ಸ್ಟು ಮತ್ತೆ ನಮ್ಮ ಕನಸಿನೆಡೆಗೆ ದಾರಿ ಏನೇನಾಗುತ್ತೋ ಹಂಗೆ ಆಗ್ತಾ ಹೋಗುತ್ತೆ. ಇದು ಕಂಪ್ಲೀಟ್ ಆದಮೇಲೆ ಇನ್ನೊಂದು ಸರಿ ವೀಡಿಯೋ ಮಾಡ್ತೀನಿ, ಗುರುಪ್ರವೇಶ ಎಲ್ಲ ಆದಮೇಲೆ, ಅಂದರೆ ಐ ಮೀನ್ ಕಂಪ್ಲೀಟ್ ಎಲ್ಲ ರೆಡಿ ಆದಮೇಲೆ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು, ಲವ್ ಯು. ಇನ್ನೊಂದು ಸರಿ ಸಬ್ಸ್ಕ್ರೈಬ್ ಮಾಡಿಬಿಡ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ. ನಮ್ಮ ಅಣ್ಣನ ಮಗ, ನನ್ನ ಪ್ರೀತಿಯ ಮಗ ಹೇಳ ಹೇಳೋ ನಮ್ಮ ಯೂಟ್ಯೂಬ್ ಚಾನಲ್ಗೆ ಜೋರ ಹೇಳ್ಬೇಕು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೋರಗಳೀಗ ಫಸ್ಟಿಂದ ಫಸ್ಟಿಂದ ಜೋರಾಗೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಲೈಕ್ ಲೈಕ್ನಲ್ಲ, ನಮ್ಮ ಚಾನಲ್ನ, ನಮ್ಮ ಚಾನಲ್ನ ಲೈಕ್ ಮಾಡಿ, ಫಸ್ಟಿಂದ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟಿಂದ ನಮ್ಮ ಚಾನಲ್ನ ಸೇವ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು, ಲವ್ ಯು ಆಲ್. ಜೋರಾಗಿ ಹೇಳು.